ದೊಣ್ಣೆ ಮಳೆಯ ಮಗನಾದ ಕಿಳಿಯ ಪುತ್ರ ಅಲಿಯಾಸ್ ಕಿಂಗ್ ಆಫ್ ಕಿಂಗ್ ತಿಪ್ಪೆ. ಇಂಥ ಧರ್ಮದ ಭೂಮಿಯಲ್ಲಿ ಹುಟ್ಟಿ ನಮ್ಮಂತ ಧರ್ಮದ ದೊರೆಗಳಿಗೆ ಎದುರಾಗಿ ನಿಲ್ಲುವ ನಿಲ್ಲಿಗೆ ಈ ಊರಿನಲ್ಲಿ ಯಾವ ಗಂಡುಗೆ ಇಲ್ಲ ಬಚ್ಚ. ಒಂದು ವೇಳೆ ಹುಟ್ಟಿದ್ದೇ ಆದರೆ ತಾಯಿ ಗರ್ಭದಲ್ಲಿ ಮಲ್ಲಿಂದ ಜನಿಸಿ ಬರಬೇಕು ಬಚ್ಚ ನನ್ನ ಮಗನೇ. ದಯವಿಟ್ಟು ಕೈ ಬಿಡ್ಬೇಕಲ್ಲಿ ಹಾಯ್ ಡಿಯರ್, ಯಾರಿಗೂ ಸ್ಕೆಚ್ ಇಟ್ಟಂತೆ ಕಾಣಿಸ್ತಾ ಇದೆಯಲ್ಲ? ರಾಘವಗಾನದಿ ಅವರಣ್ಣ ರಮೇಶನನ್ನು ನಾನು ಬಲಿ ತೆಗೆದುಕೊಂಡಂತೆ ಅವನ ಹೆಂಡತಿಯ ರೂಪವನ್ನು ನನ್ನ ಗೆಳೆಯ ಋಷಿ ರಾಜ ಬಲಿ ತೆಗೆದುಕೊಂಡ. ಅದಕ್ಕಾಗಿ ನಾವು ಎಲ್ಲ ಅಕ್ರಮ ಚಟುವಟಿಕೆ ಮಾಹಿತಿ ಸಂಗ್ರಹಿಸುತ್ತಿರುವ ಬಿರುಗಾಳಿಯಂತಿರುವ ಈ ಭೂಪತಿಗಳಿಗೆ ಎದುರಾಗಿ ಈ ಜೀವರಾಜರಿಗೆ ಕುತ್ತು ತರುವ ಜೀವಗಳು ಹೇಗಿರುತ್ತದೆ ಎಂದು ಒಮ್ಮೆ ತೋರಿಸುತ್ತೇನೆ ಕಾಣವೇ. ಆ ಕೆಲಸವನ್ನ ನನಗೆ ಬಿಟ್ಟು ಬಿಡಿ. ಒಂದು ಸಾರಿ ಈ ಗಾನವಿಗೆ ಆ ಕೆಲಸವನ್ನ ಒಪ್ಪಿಸಿ ನೋಡಿ, ನಿಮ್ಮಂತೆಯೇ ಆ ಕೆಲಸ ಸಕ್ಸಸ್ ಆಗುತ್ತದೆ. ಗೊತ್ತು ಕಾಣವಿ, ಅದಕ್ಕೆ ನನ್ನ ಗೆಳೆಯ ಋಷಿ ರಾಜನಿಗೆ ಏನು ಮಾಡಬೇಕೆಂದು ನಾನು ತಿಳಿಸಿರುವೆ. ನೀನು ಅವನೊಂದಿಗೆ ಹೋಗಿ ಅವನ ಕೈಯಲ್ಲಿರುವ ಪತ್ರಗಳನ್ನು ಆದಷ್ಟು ಬೇಗ ಈ ಜೀವರಾಜನ ಕೈ ಸೇರಬೇಕು ಕಾಣವೇ. ನಾನು ಹಿಂದೆ ಹೊರಡುತ್ತೇನೆ. ಬಾಯ್ ಬಾಯ್. ಕಾಣವಿ, ಮೋಸದಿರುವ ಯೌವನದ ಯುವತಿ ಕಾಣವಿ, ನೀನು ಹೋಗುವ ಮುನ್ನ ಜೀವರಾಜನ ಜೀವಕ್ಕೆ ಸುಖ ನೀಡುತ್ತ ಮೇಲಿರುವ ಸ್ವರ್ಗವನ್ನು ಒಂದು ಕರೆಸಿ ಕಾಮವನ್ನು ಮನದಲ್ಲಿ ಹಾಕಿ ಒಮ್ಮೆ ಹೋಗಬಾರದು ನನ್ನ ಪ್ರಿಯತನ.
ಚೆಲುವೆ ಅಲ್ಲಿ ಚಿಕ್ಕಿಯ ಚೆಲುವೆ ಪರಿವಾರ ನನ್ನಲವೇ ಪ್ರೀತಿ ಹೊತ್ತಿದೆ ನಿನ್ನ ಸುಖ ನೀಡು ನನ್ನ ಚೆಲುವೆ ಮೋಸದಿರದ ಯೌವನದ ಯುವತಿಯರಿಗಾಗಿ ಯುವರಾಜನಾಗಿ ಸುಖ ಕೊಡುವುದೇ
ಎದುರಾದವರ ಎದೆ ಬಗದ ಅದೇ ರಕ್ತದಿಂದ ಹೋಳಿ ಹಾಡುವುದೆಂದರೆ ಈ ಜೀವರಾಜನಿಗೆ ತುಂಬಾ ಇಷ್ಟ. ಮಲ್ಲಿ ವಸ್ತಾನು ಬೇ ಪಾಪ ಮಲ್ಲೆ ಇದೇ ಗೆಟಪ್ನ ಬಚ್ಚ ఇదే సీట్లలో వచ్చా అడరి కొట్టి వెళ్ళిపోతా అప్పుడు తనక వెయిటింగ్ చేపిట మళ్ళీ తిరిగి వస్తా. ಸಾಕು ಸಾಕು ಸಾಕಾಗೋಯತ್ ನೋಡ್ರಿ ಈ ಬಟ್ಟೆ ವ್ಯಾಪಾರ ಮಾಡಕ್ ಬಿಡ್ದು. ಚೇ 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 ಬೆಳಗ್ಗೆಲಿಂದ ಸಾಯಂಕಾಲ ಮಟ್ಟ ತಿರುಗಿದ್ರು ಒಬ್ರು ಬಟ್ಟೆ ತನ್ನಂಗಿಲ್ಲ ಅಂತೀನಿ. ಈ ಊರಿಗೆ ಹೊಸ್ದಾಗಿ ಬಂದಿನಂದ್ರೆ ಒಬ್ರು ಲವ್ ಮಾಡೋರು ಇಲ್ಲ ಅಂತೀನಿ. ಹಿಂಗಾದ್ರೆ ನನ್ನ ಒಟ್ಟಿಗೆ ತಣ್ಣೀರ್ ಬಟ್ಟೆನೇ ಸೋತ್ತೀನಿ ನೋಡ್ರಿ. ಚೇ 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 ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ನಂಗದವನಾಗ ಮಸ್ತ ಕಾಂತಿ ಲಾವಣ್ಯ. ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. एक दो तीन चार ಅಗೋರಾತ್ರ ಕುಟ್ಟಿ ಕುಟ್ಟಿ ಕೊಟ್ಟು ಕೊಟ್ಟ ಹಿಂಗ ನನ್ನ ಮಗ ಏನು ಮಾಡಂಗಿಲ್ಲ. ಆ ಜಲ್ಲಿ ಜಲ್ಲಿ ಪೋಸ್ ಕೊಟ್ಟಾನೆ ಹುಡುಗ ಪೋಸ್ ಕೊಟ್ಟಾನೆ. ಲಂಗದಾಣಿ ಮಸ್ತ ಕಾಂತಿಲ್ಲ ಅದಕ್ಕೆ ಫೋನ್ ಯೂಸ್ ಮಾಡೋದು ಬಿಟ್ಬಿಟ್ಟು ನೋಡ್ ಮತ್ ನಾನು ಎಲ್ಲಾರ ಬರೋದು ಇಲ್ಲ ಫೋನೇ ಯೂಸ್ ಮಾಡಂಗಿಲ್ಲ ಕಣಪ್ಪ. ಹಂಗಾಗೈತಿ ನಾನು ಬಾಳೆ ಬರ್ತೀನಿ. ಯಾಕಪ್ಪ ಹುಡುಗಿ ಪಡಿಗೆ ಅಂತೇಳ ಮಾತಾಡಕತ್ತಿಯಲ್ಲ, ಯಾಕೆ ಹೆಂಗೈತಿ ಮೈಯಾಗ? ಏನು ಹುಡುಗಿ ಅಂದದ್ದು ತಪ್ಪಾಯ್ತು ಬಿಡಮ್ಮ. ಯಾಕೆ ಇಷ್ಟೊಂದು ಮೈಮ್ಯಾಲ್ ಬರೋಕ ಚಿನ್ನಂತೀನಿ ನೋಡಲೆ. ನೀನ್ ನೋಡ ಇಲ್ಲಿ ಬರೋದ ಇಲ್ಲಿ ಬರೋದ ಎಲ್ಲನ್ನ ಸ್ವಲ್ಪ ಸಂಜಾಗ ಬಂದಿದ್ರೆ ಕೊಟ್ಟಿದ್ ನೋಡಲೆ ನಿನಗೊಂದು ಕೂಸು
ಯಾಕಲ್ಲ ಬಿಡ್ರಿಗೆ ಹೆಂಗತ್ ಮೈಯಾಗ ಯಾಕ ಬಿಡ್ರಿಕೆ ಹೆಂಗತ್ ಮೈಯಾಗ ಯೋಯ್ ಯಾಕ ಆ ಪಡಿಗೆ ಈ ಪಡಿಗೆ ಅಂತ ಮಾತಾಡಕತ್ತಿಯಲ್ಲ ಇಂಥವೆಲ್ಲ ಡೈಲಾಗ್ ನನ್ನ ಹತ್ರ ಬೇಡ ಮಗ ಎಲ್ಲ ನೀನು ಏನ್ರ ಹತ್ರ ಹಿಡಿಕ್ಯಾ ಏ ಹುಡುಗಿ ಏನೋ ಹುಡುಗಿ ಅಂದು ತಪ್ಪಾಯ್ತು ಒಂದ್ ಸ್ವಲ್ಪ ಸೊಬಿಸು ನನ್ನ ಮತ್ತಿಂದ ಹೋದೇನ ನೋಡಪ್ಪ ಈ ಡೈಲಾಗ್ ಎಲ್ಲ ನೀನ್ ಏನ್ರ ಹತ್ರ ಹಿಡಿಕ್ಯಾ ಅಂದೆ ಅಂದ್ರ ನಮ್ಮ ಅಕ್ಕದಳಲ್ಲ ನಮ್ಮ ಅಕ್ಕ ಆಕೆ ಹತ್ರ ಹಿಡಿಕ್ಯಾ ನೀನಾದ್ರೂ ಒಂದ್ ಸ್ವಲ್ಪ ಟ್ರೈ ಮಾಡ್ತೇನೆ ನೋಡ ನೋಡ ಮಗನ ಹೇಳ್ತದೀನಿ ಕೇಳು ಹಿಂಗ ಮಾತಾಡ್ತಿದ್ರೆ ನಿನ್ನ ನಾಲ್ಗಿನ ಕೊಡ್ಲಿ ತಗೊಂಡು ಕಟ್ ಮಾಡಿ ನಾಯಿ ಹಾಕನ ಮತ್ತ ಹುಷಾರು ಇಲ್ಲ ನನ್ನ ಹತ್ರ ಬ್ಯಾಡ ಅಂದ್ಯಪ್ಪ ನಿನ್ ಎಂಡ್ರ ಹತ್ರ ಹಿಡಿಕೆ ಅಂದೆ ಮುಂದಕ್ಕೆ ಬರಂಗಿಲ್ಲಪ್ಪ ಮಾಮಂಗ ಹೇಳ್ತೀನ ಆ, ಬೇಜಾರು ಆಗ್ಬೇಡ ಕಣೆ ಇವಾಗ ಏನೋ ಬಂದೆ ನೋಡ್ರಿ ತಪ್ಪಾಯ್ತು ಈ ಇಡೀ ಊರಿಗೆ ಎಲ್ಲಾರ್ದು ಮದುವೆ ಆದ್ರೂ ನಂದು ಆಗಂಗಿಲ್ಲ ಅಂತೀನಿ ನೋಡಲೆ ನೀನಾದ್ರೂ ಸ್ವಲ್ಪ ಟ್ರೈ ಮಾಡಿದ್ರೆ ನೋಡು ಮಾರ್ಕ್ ನೋಡಲೆ ನಿನಗೆ ಒಂದ್ ಸ್ವಲ್ಪ ಮುಂದಕ್ಕೆ ಬರದೆ ಕಿತ್ ಕೈಯ ಕೊಡ್ತೀನಿ ನೋಡು ಇಲ್ಲ ಯಾವ ನೋಡು ಮುದಿಕ್ಯಾರ ಹಳೆ ಮುದಿಕ್ಯಾರ ಅವರ ಕರೆಕ್ಟ್ ಮ್ಯಾಚ್ ಹಾಕತ್ ನೋಡಿ ನಿನಗಂತೀನಿ ಅಲ್ಲದೆ ಎಲ್ಲಲೇ ನೀನು ಒಟ್ಟಿಗೆ ಏನ್ ತಿಂತೀನಿ ಅಂತೀನಿ ನೋಡ ಯಾಕಂತೀನಿ ಇಷ್ಟೊಂದು ಸ್ಟ್ರಾಂಗ್ ಗದಿ ಅಂದ್ರೆ ಹಾ. ನೀನ್ ತಿನ್ನೋ ಊಟ ಏನಿರ್ಬೋದಲ್ಲಿ ಏಯ್, ಇದು ದುರ್ಗತಿ ಹೆಣ್ಮರಿ ಇದು ದುರ್ಗತಿ ಹೆಣ್ಣ ಚಿತ್ರದುರ್ಗದ ಒಣಗಿ ವಾಪಸ್ ನೋಡಿರೇನ್ರಿ ನೋಡಿರೆ ಸಾಧ್ಯನೇ ಇಲ್ಲ ತಡಿ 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 ಸಾಧ್ಯನೇ ಇಲ್ಲ ಆಕಿಗಂತೂ ನೋಡಿದಕ್ಕಾಗಲ್ಲ ನನ್ನ ನೋಡಿ ಕೇಳ್ರಿ ಆಕಿ ತಂಗಿನ ನಾನು ತುಂಬಾ ಹಳೇದು ಬಹಳ ಅವಸರ ಮಾಡಕ್ ಹೋಗ್ಬೇಡ ತಡಿಕ್ಯಾ ನೋಡಪ್ಪ ನಾನು ಏನಂತಿದ್ದೀನಿ ಅಂತ ಹೇಳಿದ್ನಿ ಕೇಳ ಚಟ್ನಿ ಉಂಡಿ ರಾಗಿ ಮುದ್ದೆ ರೊಟ್ಟಿ ಒಂದು ಸೊಪ್ಪು ಹಸಿ ಸೊಪ್ಪು ಅದಕ್ಕೆ ನೀನು ಸ್ಟ್ರಾಂಗ್ ಗದಿ ಬಿಡಲೆ ನೋಡ್ರಿ ನಾನು ಬಟ್ಟೆ ಮಾರ ಮಂಜುನಾಥ ಅಂತ ಎಲ್ಲಾರು ಕರೀತಾರೆ ನಿಮ್ಮಂತ ಹುಡುಗಿಯರು ನನ್ನ ಹುಡುಗಿ ಮಂಜು ಮಾಮ ಅಂತ ಪ್ರೀತಿಯಿಂದ ಕರೀತಾರೆ ನೋಡಲೆ ಮಾಮ ಅಂತ ಕರೀತಾರೇನ? ಅಂದಂಗ ನೀನು ಬಟ್ಟೆ ವ್ಯಾಪಾರ ಮಾಡ್ತೀಯ ಅಂದಂಗ ಆಯ್ತು ಹೌದು. ಹೋರಿ ಬಿಡು ಮರಯ್ಯ ನನ್ನ ಹೆಸರು ನಂಜವ್ವ ಅಂತ ಹೂವಿನ ವ್ಯಾಪಾರ ಮಾಡ್ತೀನಿ ನನ್ನ ಹತ್ರ ಹೂ ತಗೊಳಕ ಬಂದವರೆಲ್ಲ ಪ್ರೀತಿಯಿಂದ ಈ ಕಡೆ చూడు ಮಾಮ ಈ ಕಡೆ చూడు ಪ್ರೀತಿಯಿಂದ ನಂಜು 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 ಅಂತ ಕರೀತಾರ ನೋಡು ಯಾಕಮ್ಮಮ್ಮ ಎದೊಂದದು ಆಯ್ತಾ ಆಯ್ತು ಬಿಡಲೆ ನೀವು ರೊಚ್ಚಿಗೆ ಹೇಳ್ಬೇಡ್ರಪ್ಪ ಇಲ್ಲಿ ಓರಿ ಗಾಬರಿ ಆಗ್ಬಿಟ್ಟೈತಿ ಸ್ವಲ್ಪ ಸಮಾಧಾನ ಮಾಡಿ ಕೇಳ್ರಿ ನೋವು ಸೊಪ್ಪು ಮಮ್ಮ ನೋವು ಸೊಪ್ಪು ಹಲೋ ಬರ್ಲಿ ಅಲ್ಲ ಎಲ್ಲದು ಯಾವ
ನಿನ್ನ ಬೆಷ್ಟ ಮಾಡದ ಚುರು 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 ಮಾಡೋ ಇನ್ನು ಮದುವೆ ಮುಗಿದಿಲ್ಲ ನೀ ಗಡಬಡ ಮಾಡಬ್ಯಾಡ ಮೊದಲಗೇನ ಬಡಿಸತಿ ತಿರುಸತಿ ತಿರುಸತಿ ನಿಮ್ಮ ಕಡಿ ಸೋಗಾನ ರಾಜ್ಯದಲ್ಲಿ ಚುರು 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 ಯಾಕಪ್ಪ ಉರುಪಿಲ್ಲ ಆ ಹೇಳ್ತಿ ಬೈತಾಳಂತ ಎಂಡ್ರು ಅಂದ್ಬಿಟ್ನು ಯಾಕ ಎಲ್ಲಿದ್ರು ಬೇಜಾರ ಮಮ್ಮ ಬಾಯಿ ಅವನ ಬಡಿತಾಳ ಬಿಡು ಆಮೇಲೆ ಬಿಡ್ತಾಳ ನೀನೇನ್ ಬೇಜಾರ ಏನಿಲ್ಲೇನ ಹಂಗಾರ ನನಗೆ ಒಂದು 10,000 ರೂಪಾಯಿ ಬೇಕಾಗಿತ್ತಲ್ಲ ಅಂತೀನಿ 10,000 ಯಸ್ ನಾಳೆ ಇದೇ ಜಾಗಕ್ಕೆ ಬಂದ್ಬಿಡಮ್ಮ 10,000 20,000 ಆದ್ರೂ ಕೊಡ್ತೀನಿ ನೋಡ ಅಣ್ಣ ನನ್ನಿರೋದು 5 ಗಂಟೆ ತನಕ ಆಟ ನನ್ನ ಮಾತ್ರ ರಿಜೆಕ್ಟ್ ಮಾಡಕ್ ಹೋಗ್ಬೇಡ ಕಣೆ ನಂಜಿ ನಾಳೆ ಗಿಳೆ ಆಗಲ್ಲ ಏನಿದ್ರು ಇವತ್ತ ಆತು ಬಿಡು ನೀ ಹೇಳ್ದಂಗ ಆಗ್ಲಿ ಹೆಂಗೋ ಬಕ್ರ ಬಲೆಗೆ ಬಿದ್ದೈತಿ ನಾವು ಯಾಕೆ ಬಿಡ್ಬೇಕು ಸ್ವಲ್ಪ ಹಂಗ ಮೇವು ಹಾಕಿ ಸರ್ಗ ಮೇವಸ್ಬಿಟ್ಟು ಮಾರವನ್ ಜಾತ್ರೆ ಕಡದ್ರಾತು ಅಂತೀನಿ ನಿಮ್ಮಂತ ಹುಡುಗಿಯರು ಈ ಮಂಜಿನ ಮೇಲೆ ಬರೋವರಿ ಕೊಡಕ್ ಅರ್ಥವೈತಲ್ಲ ನನ್ನ ನಂಜಿ ಕೊಡ್ಲೇಬೇಕು ಆತಪ್ಪ ನಾಳೆಗೆ ತಗೊಂಬ ಮರಿಬೇಡ ಆಯ್ತು ನಡಿ ಹೋಗ್ಬಿಡೋಣ ಹೋಗು ಉಂಟು ಮಕ್ಕಿಯ ಬಾ ಹಾ ಚಲಿ ಚಲಿ ಮಗ ಕಲಿ ಕಲಿ सरती जो सर से वो धीरे धीरे पागल कुंवर में धीरे धीरे तेरी चुनरिया
ಮನೆಗಳು ಬಿಡೋಣ. ಮಾಮ ಒಂದ್ ನೈಟಿ ಚಿಚಿ ಟಿಟಿ ನೈಟಿ. ಅಣ್ಣ ನಿನಗೋಸ್ಕರ ದೇವ್ರ ಪ್ರಸಾದವನ್ನು ಇಟ್ಟಿದ್ದೀನಿ, ಬಾಳೆ ತಿಂದು. ರಾಧಾ, ನಿನ್ನ ಹತ್ತಿಗೆ ಅಂತ ದಿನನಿತ್ಯ ಎಷ್ಟೇ ಪೂಜಿಸಿದರೂ ನಾ ಹೊಂದಿಕೊಂಡಂತೆ ಏನು ನಡೆಸಲಾರಮ್ಮ. ಇತ್ತೀಚೆಗೆ ಆ ದೇವರನ್ನು ಕಂಡರೆ ಎಲ್ಲಿಲ್ಲದ ಬೇಸರವಾಗುತ್ತಿದೆ ರಾಧಾ. ಅಣ್ಣ ನೀನು ಯಾಕಿಷ್ಟೊಂದು ನೊಂದುಕೊಂಡು ಮಾತಾಡ್ತಾ ಇದೀಯ ಅನ್ನೋದು ನನಗೆ ಗೊತ್ತಣ್ಣ. ನೋಡು, ಒಂದಲ್ಲ ಒಂದು ರೂಪದಲ್ಲಿ ನಾವು ನಂಬಿರುವ ಆ ದೇವರು ಬಂದು ನಮ್ಮನ್ನ ರಕ್ಷಣೆ ಮಾಡಿ ಮಾಡ್ತಾನೆ. ಆದ್ರೆ ನೀನು ಈ ರೀತಿ ಅತ್ತಿಗೆಯನ್ನ ಪದೇ ಪದೇ ನಿಂತು ಇಷ್ಟೆಲ್ಲ ನೊಂದುಕೊಳ್ಳೋದನ್ನ ನನ್ನಿಂದ ನೋಡೋದಕ್ಕಾಗ್ತಾ ಇಲ್ಲ. ಆಗ್ತಾ ಇಲ್ಲ. ಛೇ ಹುಚ್ಚಿ, ಹಾಗೇನೇ ಇಲ್ಲ. ನಿನ್ನ ಹತ್ತಿಗೆ ಈ ಮನೆ ಬೆಳಗುತ್ತಿರುವ ದೀಪದಂತೆ ಇದ್ದವಳು ಈಗ ನಮ್ಮಿಂದ ದೂರವಾಗಿ ಹೋದವಳು. ಈಗ ಈ ಮನೆ ಬೆಳಗುವ ದೀಪವು ನೀನೇ, ಈ ಸಹೋದರರಿಗೆ ಸರ್ವಸ್ವವು ನೀನೇ ರಾಧಾ. ಅಣ್ಣ ಇನ್ನೇನು ರವಿ ಅಣ್ಣ ಮುಂಜಾನೆ ಬಿಟ್ಟಿದ್ದಾನೆ, ಇನ್ನೇನಿಲ್ಲದ ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ ಅನ್ಸುತ್ತೆ ಅಣ್ಣ. ಹೆದಳ ರವಿ, ಈಗ ಬಂದೇನಾ? ಅಣ್ಣ, ಚಿತ್ರದುರ್ಗದಿಂದ ನನ್ನ ವಿದ್ಯಾಭ್ಯಾಸ ಮುಗಿಯಿತು. ಇಂದಿನಿಂದ ನಿನ್ನ ಜೊತೆ ಇದ್ದು ಸಹಾಯ ಮಾಡುತ್ತಾ ನೌಕರಿ ಹುಡುಕುತ್ತೇನಣ್ಣ. ರಾಧಾ, ರವಿ ಪ್ರಯಾಣ ಮಾಡಿ ಸುಸ್ತಾಗಿರಬಹುದು, ಹೋಗಿ ಅಡಿಗೆ ಮಾಡಮ್ಮ. ಅಣ್ಣ ಈಗಾಗಲೇ ಎಲ್ಲ ಅಡಿಗೆ ಸಿದ್ಧತೆಯನ್ನ ಮಾಡಿ ಮುಗಿಸಿದ್ದೀನಿ ಅಣ್ಣ. ಅಣ್ಣ, ನಿನಗೆ ಈ ನನ್ನ ಮುದ್ದು ತಂಗಿಗೆ ಹೊಸ ಬಟ್ಟೆ ತಂದಿರುವೆ, ಇದನ್ನು ಹಾಕಿಕೊಂಡು ಬನ್ನಿ. ರವಿ, ಇದೆಲ್ಲ ಯಾಕೋ ತರಕ್ ಹೋಗಿದ್ದೆ? ಇದೇ ಹಣವನ್ನು ನಿನ್ನ ಖರ್ಚಿಗೆ ಇಟ್ಕೋಬಹುದಾಗಿತ್ತಲ್ಲ. ಅಣ್ಣ, ನನಗೆ ಮಿಗಿಲಾದ ವಸ್ತು ಯಾರೂ ಇಲ್ಲ. ಹಾ, ಹಸಿವಾಗುತ್ತಿದೆ, ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ. ಸಂಸಾರವೆಂದರೆ ಹೀಗಿರಬೇಕು, ಅಕ್ಕರೆ ತುಂಬಿರಬೇಕು, ಎಲ್ಲರೂ ನಗುತ್ತಿರಬೇಕು, ನಾವೆಲ್ಲರೂ ನಗುತ್ತಿರಬೇಕು. ಸಂಸಾರವೆಂದರೆ ಹೀಗಿರಬೇಕು, ಅಕ್ಕರೆ ತುಂಬಿರಬೇಕು, ಎಲ್ಲರೂ ನಗುತ್ತಿರಬೇಕು, ನಾವೆಲ್ಲರೂ ನಗುತ್ತಿರಬೇಕು. ಏನೇ ಬಂದರೂ ನಾವು ಒಂದಾಗಿರಬೇಕು, ಬಾಳು ಚೆನ್ನಾಗಿರಬೇಕು. ಸಂಸಾರವೆಂದರೆ ಹೀಗಿರಬೇಕು, ಅಕ್ಕರೆ ತುಂಬಿರಬೇಕು, ಎಲ್ಲರೂ ನಗುತ್ತಿರಬೇಕು, ನಾವೆಲ್ಲರೂ ನಗುತ್ತಿರಬೇಕು. ಗುಣವಂತೆ ಮೊದಲ ಪಾಠವನ್ನು ಕಲಿಸುವ
ರಾಧಾ, ನನಗಿನ್ನು ಸ್ವಲ್ಪ ಕೆಲಸವಿದೆ. ನಾನಿನ್ನು ಪಕ್ಕದ ಊರಿಗೆ ಹೋಗಿ ಬರ್ತೇನೆ ರಾಧಾ. ರಾಧಾ, ನೋಡಿದೆಯಾ ಅಣ್ಣನನ್ನ? ಎಷ್ಟೇ ನೋವಿದ್ದರೂ ನಗು ನಗುತ್ತಾ ನಮ್ಮೊಂದಿಗೆ ಹೇಗೆ ಕಾಲ ಕಳೆಯುತ್ತಿದ್ದಾರೆ. ಹೌದು, ಅದೇ ರೀತಿ ನಾವು ಕೂಡ ಅಣ್ಣನ ಜೊತೆಯಲ್ಲಿ ಇರ್ಬೇಕಲ್ವೇ? ರಾಧಾ, ಕಾಮಕರ ಹಟ್ಟಾಸಕ್ಕೆ ಸಿಕ್ಕು ಹತ್ತಿಗೆ ಸತ್ತು ಹಿಂದಿಗೆ 3 ವರ್ಷಗಳೇ ಕಳೆದು ಸತ್ಯ ನ್ಯಾಯ ಅಂತ ಹೋರಾಡಿ ದುಷ್ಟರ ಗುಂಡಿನ ಹೇಟಿಗೆ ರಮೇಶಣ್ಣ ಬಲಿಯಾದ. ಅವರ ನೋವೆಲ್ಲ ಕೊರಗುತ್ತಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ ರಾಧಾ, ನೋಡಲಾಗುತ್ತಿಲ್ಲ. ಅಣ್ಣ, ನಮ್ಮವರಿಂದ ನಮ್ಮಿಂದ ದೂರ ಮಾಡಿದ ಆ ಪಾಪವರನ್ನ ತಟ್ಟದೆ ಬಿಡುವುದಿಲ್ಲ. ಅವರ ಚೊಕ್ಕ ನಡಗಿಸಿ ಅವರ ಅಹಂಕಾರವನ್ನ ಮುರಿಯುವಂತ ಗಂಡು ಮತ್ತೆ ಬಂದೇ ಬರುತ್ತಾನಂತೆ. ಆ ನಂಬಿಕೆ ನನಗಿದೆ. ಅಣ್ಣ, ಅಳ್ಬೇಡಿ. ನೋಡು, ನೀನ್ ಈ ರೀತಿ ಹತ್ರ ನನ್ನ ಮೇಲೆ ಆಣೆ. ಇಲ್ಲ ರಾಧಾ, ನಿನ್ನ ಹಣೆಗೂ ಹೊಡುವುದಿಲ್ಲ. ಹಾ ರಾಧಾ, ನಾನು ಬರುವ ಪ್ರಯಾಣದ ಸಮಯದಲ್ಲಿ ಒಂದು ಅಂದವಾದ ಅಪ್ಸರೆಯನ್ನು ನೋಡಿದೆ. ಹಾಗೆ ನಿನ್ನ ನನ್ನ ಅಂತರಾಳದಲ್ಲಿ ಏನು ಹೊಸ ತರಹ ತಳಮಳ. ಅವಳ ಮತ್ತೆ ನೋಡಬೇಕೆಂಬ ಹಂಬಲ ಕಾಡುತ್ತಿದೆ ರಾಧಾ. ಹೌದಾ ಅಣ್ಣ? ಆ ಗ್ಲಾಸ್ ತೆಗಿ ಫಸ್ಟ್. ಈಗ ಹೇಳು, ಆ ಹುಡುಗಿ ಹೇಗಿದ್ಲು? ರಾಧಾ, ಹಾ, ಇರು, ಬಾ ಒಳಗೆ ಹೋಗೋಣ. ಅದೆಲ್ಲ ಎಲ್ಲ ಸಂಕ್ಷಿಪ್ತವಾಗಿ ಇಲ್ಲ ಬಿಡು. ಈಗಲೇ ಹೇಳಬೇಕು ಆ ಹುಡುಗಿ ಹೇಗಿದ್ಲು ಅಂತ. ಇಲ್ಲ ರಾಧಾ, ಒಳಗೆ ಹೋಗೋಣ, ಎಲ್ಲ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಇಲ್ಲ ಅಣ್ಣ, ಈಗಲೇ ಹೇಳಬೇಕು. ಹುಡುಗಿ ಹೇಗಿದ್ಲು, ಅವಳ ಹೆಸರೇನು, ಅವಳ ಬಗ್ಗೆ ಏನಾದ್ರೂ ವಿಚಾರಿಸಿದೆ ಅಂತ. ಹಾ, ನನ್ನ ಕನಸಿನ ರಾಣಿ, ನನ್ನ ಕನಸಿನ ಬಂದರಲ್ಲಿ ಕಾಡುತ್ತಿರುವ ಆ ಹೆಣ್ಣನ್ನ ನಂತರ ಹೇಳುತ್ತೇನೆ ರಾಧಾ. ಈಗ ಒಳಗೆ ಹೋಗೋಣ ಬಾ. ಸರಿ ಬಾರ. ಓ ಪಿಲಿಪಿಲಿ ಗಣಪನ ನುಡಿಸುವ ಗಿಳಿಗಳಿಗೆ, ಓ ಜಿಗಿ ಜಿಗಿ ಜೋಡುವ ಕುರಿಮರಿಗಳ ಜೊತೆ ಕೂಡಿ, ನನ್ನ ಆಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಗೋರಿಯು ಅವಳೇ ನಮ್ಮ ಬಂಗಾರ
ಜ್ಯೋತಿಯೇ ಅವಳೇ ನಾ